ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತು ಮಂಗಳವಾರ ಮಧ್ಯಾಹ್ನ 1 ಗಂಟೆ ಆಯಿತು. ಇವತ್ತೇನೋ ಸ್ಕೂಲಲ್ಲಿ, ನನ್ನ ಮಗಳ ಸ್ಕೂಲಲ್ಲಿ ಪೇರೆಂಟಿಂಗ್ ಕ್ಲಾಸಲ್ಲಿ ಏನೋ ಫೋಟೋಶೂಟ್ ಇದೆಯಂತೆ. ಲೈಕ್ ಅಂದರೆ ಗ್ರೂಪ್ ಫೋಟೋ ತೆಗೆದ ಅನಿಸುತ್ತೆ, ಏನಂತ ನನಗೂ ಗೊತ್ತಿಲ್ಲ, ನೋಡಬೇಕು ಹೋಗಿ ಇವಾಗ. ಹಾಗಾಗಿ ಸ್ವಲ್ಪ ಬೇಗ ಹೊರಟಿದ್ದೀವಿ, ಇವತ್ತು ಬೇಗ ಬರೋಕ್ಕೆ ಹೇಳಿದರು. ಇವಾಗ ಹೋಗ್ತಾ ಇದ್ದೀವಿ. ಹಾಗೆ ಇವತ್ತು ಮಧ್ಯಾಹ್ನಕ್ಕೆ ನಾನು ಹುರುಳಿ ಸಾರು ಮಾಡಿದ್ದೀನಿ. ಸೊ ರೆಸಿಪಿನ ಶೇರ್ ಮಾಡ್ತೀನಿ, ನೋಡಿ. ಹುರುಳಿ ಸಾರಿಗೆ ಇವಾಗ ನಾನು ಹುರುಳಿನ ಚೆನ್ನಾಗಿ ತೊಳ್ಕೊಂಡು ಒಂದು ಕುಕ್ಕರ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕಿದ್ದೀನಿ. ಇದನ್ನು ಒಂದು 4ರಿಂದ 5 ವಿಷಲ್ ಮಾಡಿಸ್ಕೊಳ್ತೀನಿ. ಮತ್ತು ಸ್ವಲ್ಪ ನೀರು ಹಾಕ್ಕೊಂಡು ಇದಕ್ಕೆ ಚೆನ್ನಾಗಿ ಕುಸ್ಕೊಳ್ತೀನಿ. ಲಿಡ್ನ ಕ್ಲೋಸ್ ಮಾಡಲ್ಲ, ಹಾಗೆ ಒಂದು ಸಣ್ಣ ಉರಿಲಿ ಒಂದು ಹಾಫ್ ಆನ್ ಅವರ್ ಆದರೂ ಚೆನ್ನಾಗಿ ಕುಸ್ಕೊಬೇಕು. ಹುರುಳಿ ಸಾರು ಸ್ವಲ್ಪ ತಿಕ್ಕಿದಷ್ಟು ಕುದ್ದಷ್ಟು ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಚೆನ್ನಾಗಿ ಕುಸ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಒಂದು ಹಾಫ್ ಆನ್ ಅವರ್ ಆದರೂ ಕುದ್ದಿದೆ. ಇವಾಗ ಕುದ್ದಾದ್ರ ಮೇಲೆ ಇದನ್ನು ಸೋಚ್ಕೊಳ್ತಾ ಇದ್ದೀನಿ ನಾನು. ಸೋಚ್ಕೊಂಡಾದ್ರ ಮೇಲೆ ಮತ್ತೆ ಸ್ವಲ್ಪ ಹುರುಳಿ ಇರುತ್ತಲ್ವ, ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ತೀನಿ. ಸಾಫ್ಟ್ ಆಗಿರುತ್ತೆ ಆಲ್ರೆಡಿ. ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಅದನ್ನು ನಾನು ಸೋಚ್ಕೊಳ್ತೀನಿ. ಇವಾಗ ಸೋಚ್ಕೊಂಡೆಲ್ಲ ರೆಡಿ ಮಾಡಿದ್ದೀನಿ. ನೆಕ್ಸ್ಟ್ ನಾನು ಇವಾಗ ಸ್ವಲ್ಪ ಹುರುಳಿನ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಗ್ರೈಂಡ್ ಮಾಡಿದರೆ ಆ್ಯಕ್ಚುಲಿ ಚೆನ್ನಾಗಿರಲ್ಲ. ಸ್ವಲ್ಪ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತೀನಿ. ಇದಕ್ಕೆ ಸ್ವಲ್ಪ ನೀರು ಕೂಡ ಹಾಕ್ಕೊಂಡಿದ್ದೀನಿ. ಸಾಫ್ಟ್ ಆಗೋ ತನಕ ಗ್ರೈಂಡ್ ಮಾಡ್ಕೊಬೇಕು. ಇದನ್ನು ಇವಾಗ ಗ್ರೈಂಡ್ ಮಾಡ್ತೀನಿ. ಇಲ್ಲಿ ಗ್ರೈಂಡ್ ಮಾಡಿರೋ ಹುರುಳಿನ ನಾನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆವಾಗಲೇ ಸೋಚಿಟ್ಕೊಂಡಿದ್ದೆ ಅಲ್ವಾ, ಅದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೇ, ರೆಡಿ ಆಯಿತು. ಇವಾಗ ಏನಿದ್ರು ಒಗ್ಗರಣೆ ಹಾಕ್ಕೊಬೇಕಷ್ಟೇ. ಸ್ವಲ್ಪ ಎಣ್ಣೆ ಇಟ್ಕೊಂಡಿದ್ದೀನಿ. ಮಾಮೂಲಿ ಸ್ವಲ್ಪ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಚಿಟಪಟ ಅಂತ ಅಂದ್ರ ಮೇಲೆ ಸ್ವಲ್ಪ ಇದಕ್ಕೆ ಖಾರ ಎಲ್ಲ ಇದ್ದರೆ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು 4ರಿಂದ 5 ಚಿಲ್ಲಿ ತೊಗೊಂಡಿದ್ದೀನಿ. ಸ್ಪೈಸಿಯಾಗಿದೆ ಚಿಲ್ಲಿ. ಹಾಗೆ ಸ್ವಲ್ಪ ಕರಿ ಲೀವ್ಸು, ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಇದು ಚೆನ್ನಾಗಿ ಫ್ರೈ ಆದ್ರ ಮೇಲೆ ನಾನು ಇವಾಗ ಗಾರ್ಲಿಕ್ ಹಾಕ್ಕೊಳ್ತೀನಿ. ಗಾರ್ಲಿಕ್ನ ನಾನು ಇಲ್ಲಿ ಸ್ವಲ್ಪ ಜಜ್ಜಿ ಇಟ್ಕೊಂಡಿದ್ದೀನಿ. ಲೈಟಾಗಿ, ಜಾಸ್ತಿ ಪುಡಿ ಆಗೋದು ಬೇಡ, ಲೈಟಾಗಿ ಸ್ವಲ್ಪ ಜಜ್ಜಿ ಇಟ್ಕೊಂಡಿದ್ದೀನಿ. ಆಮೇಲೆ ನಾನಿಲ್ಲಿ ಟರ್ಮರಿಕ್ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಾಕ್ಕೊಳ್ತೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಘಮ ಅಂತ ಪರಿಮಳ ಬರ್ತಿದೆ. ಬೆಳ್ಳುಳ್ಳಿ ಜಾಸ್ತಿ ಹಾಕಿದಷ್ಟು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇವಾಗ ಇಲ್ಲಿ ನಾನು ಹುರುಳಿ ಸಾರನ್ನ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟೊಂದು ಆಯಿತು ಅಂತ. ಇದು ಕುದ್ದು ದಪ್ಪ ಆದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಆಮೇಲೆ ಇಲ್ಲಿ ಸಾಲ್ಟ್ ಹಾಕ್ಕೊಳ್ತೀನಿ ಪರ್ ಟೇಸ್ಟ್. ಆಮೇಲೆ ನಾನು ಇವಾಗ ಇಲ್ಲಿ ಹುಳಿಗೆ ನಾನು ಇದು ವಾಟೆ ಹುಳಿ ಅಂತ ಹೇಳ್ತಾರೆ, ಇದನ್ನು ನಾನು ಇಂಡಿಯಾದಿಂದ ತೊಗೊಂಬಂದಿರೋದು. ಇವಾಗ ಇದನ್ನು ಸ್ವಲ್ಪ ಹಾಕ್ಕೊಳ್ತೀನಿ. ಒಂದು 4ರಿಂದ 5 ಪೀಸ್ ಹಾಕ್ಕೊಳ್ತೀನಿ ಅಷ್ಟೇ. ಹುರುಳಿ ಸಾರಿಗೆ ಇದನ್ನೇ ಹಾಕ್ತಾರೆ ನಮ್ಮ ಕಡೆ. ಲೈಮ್ ಆಗಲಿ ಮತ್ತೇನೂ ಹಾಕಲ್ಲ, ಹುಳಿಗೆ ವಾಟೆ ಹುಳಿನೇ ಹಾಕ್ತಾರೆ. ಇದಕ್ಕೆ ಇಂಗ್ಲೀಷಲ್ಲಿ ಏನು ಹೇಳ್ತಾರೆ ಅಂತ ನಂಗೆ ಗೊತ್ತಿಲ್ಲ. ಇದನ್ನು ಒಂದು 4ರಿಂದ 5 ಪೀಸ್ ಹಾಕ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇದನ್ನು ನಾನು ಲಾಸ್ಟ್ ಟೈಮ್ ಇಂಡಿಯಾದಿಂದ ಬರುವಾಗ ತೊಗೊಂಬಂದಿರೋದು. ಇವಾಗ ಇದು ಚೆನ್ನಾಗಿ ಒಂದು ಹಾಫ್ ಆನ್ ಅವರ್ ಆದರೂ ಚೆನ್ನಾಗಿ ಕುದಿಬೇಕು ಅಷ್ಟೇ. ಲಿಡ್ ಕ್ಲೋಸ್ ಮಾಡಿ ಚೆನ್ನಾಗಿ ಒಂದು ಹಾಫ್ ಆನ್ ಅವರ್ ಕುದಿಸ್ತೀನಿ ಇವಾಗ. ಸೊ ಹುರುಳಿ ಸಾರು ಇವಾಗ ರೆಡಿಯಾಗಿದೆ. ನೀವು ಕೂಡ ಟ್ರೈ ಮಾಡಿ ಹೇಗಾಯಿತು ಅಂತ ಕಮೆಂಟ್ ಸೆಕ್ಷನಲ್ಲಿ ಪ್ಲೀಸ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಲೈಟಾಗಿ ಸ್ನೋಫಾಲ್ ಆಗ್ತಾ ಇದೆ ಇವತ್ತು. ಎಲ್ಲ ಸ್ನೋ ಕಾಣಿಸ್ತಾ ಇರ್ಬೋದು. ಆಲ್ಮೋಸ್ಟ್ ಎಲ್ಲ ಕರಗಿತ್ತು, ಬಿದ್ದು ತುಂಬ ದಿನ ಆಯಿತು. ಮೊನ್ನೆ ಅವತ್ತು ಸ್ವಲ್ಪ ಬಿದ್ದಿತ್ತು ಅಷ್ಟೇ, ಬಟ್ ಎಲ್ಲ ಕರಗ್ತಾ ಇತ್ತು. ಇವತ್ತು ಮತ್ತೆ ಲೈಟಾಗಿ ಸ್ನೋಫಾಲ್ ಆಗ್ತಾ ಇದೆ. ಐ ಥಿಂಕ್ ವೆಡ್ನೆಸ್ಡೇ ಏನೋ ತುಂಬ ಸ್ನೋ ಸ್ಟ್ರೋಮ್ ಇದೆಯಂತೆ. ನೋಡೋಣ ಏನಾಗುತ್ತೆ ಅಂತ. ಮನೆಯಿಂದ ಹೊರಗೆ ಬರೋಕ್ಕಾಗಲ್ಲ, ಅಷ್ಟು ಸ್ನೋ ಬೀಳ್ತಾ ಇರುತ್ತೆ. ಬಟ್ ಇವತ್ತೇನು ಅಷ್ಟೊಂದಿಲ್ಲ, ಲೈಟಾಗಿ ಬೀಳ್ತಾ ಇದೆ ಅಷ್ಟೇ. ಟೈಮ್ 3:30 ಆಯಿತು. ಇವಾಗ ಸ್ಕೂಲಿಂದ ಹೊರಟ್ವಿ. ಏನೋ ಗ್ರೂಪ್ ಫೋಟೋ ಅಂತ ಒಂದಷ್ಟು ಫೋಟೋಸ್ ಎಲ್ಲ ತೆಗೆದ್ರು ಅಷ್ಟೇ. ಇವಾಗ ಸ್ವಲ್ಪ ಇಂಡಿಯನ್ ಗ್ರೋಸರಿ ಸ್ಟೋರಿಗೆ ಹೋಗ್ಬಿಟ್ಟು ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಮನೆಗೆ ಹೋಗಬೇಕು. ನಾವು ಇಲ್ಲೇನೋ ರೋಡ್ ಬೇರೆ ಬ್ಲಾಕ್ ಮಾಡಿಬಿಟ್ಟಿದ್ದಾರೆ. ಸೊ ಏನೋ ಕೆಲಸ ಆಗ್ತಾ ಇದೆ, ರೋಡ್ ಬ್ಲಾಕ್ ಮಾಡಿಬಿಟ್ಟಿದ್ದಾರೆ.
ಹಾಗೆ ನನಗೆ ತುಂಬ ಜನ ಕೇಳೋದೇನೆ ಕೆನಡಾದಲ್ಲಿ ಇಂಡಿಯನ್ ಗ್ರಾಸರೀಸ್ ಅದು ಸಿಗತ್ತಾ ಇದು ಸಿಗತ್ತಾ ಅಂತ. ಖಂಡಿತ ಎಲ್ಲನೂ ಸಿಗುತ್ತೆ. ಬೇಸಿಕ್ ಏನೇನು ಬೇಕೋ ಒಂದು ಅಡುಗೆ ಮಾಡೋಕ್ಕೆ ನಮಗೆ ಎಲ್ಲನೂ ಸಿಗುತ್ತೆ. ನೋಡಿ ಇಲ್ಲಿ MTR ಮಸಾಲಗಳು ಎಲ್ಲನೂ ಇದೆ. ಏನೇನು ಬೇಕೋ ಸಾಂಬಾರ್ ಪೌಡರ್ ಆಗಿರ್ಬೋದು, ಗರಂ ಮಸಾಲ ಆಗಿರ್ಬೋದು, ಪಾವ್ ಭಾಜಿ ಮಸಾಲ, ರಸಂ ಪೌಡರ್ ಎಲ್ಲನೂ ಇದೆ. ಹಾಗೆ ಇಲ್ಲಿ ಪೂಜಾ ಐಟಮ್ಸ್ಗಳು ಎಲ್ಲನೂ ಸಿಗುತ್ತೆ. ಇದು ನಮ್ಮನೆ ಹತ್ರ ಇರೋ ಒಂದು ಚಿಕ್ಕ ಸ್ಟೋರ್ ಅಷ್ಟೇ. ಇನ್ನು ಸ್ವಲ್ಪ ಬೇರೆ ಬೇರೆ ಕಡೆ ಹೋದರೆ ಇನ್ನೂ ವೆರೈಟೀಸ್ ಎಲ್ಲ ಜಾಸ್ತಿ ಸಿಗುತ್ತೆ. ಹಾಗೆ ಎಲ್ಲ ಥರ ಹಿಟ್ಟುಗಳು, ಅಕ್ಕಿ ಹಿಟ್ಟಾಗಿರ್ಬೋದು, ರಾಗಿ ಹಿಟ್ಟು, ಗೋಧಿ ಹಿಟ್ಟು, ಮೈದಾ ಹಿಟ್ಟು ಎಲ್ಲ ಥರ ಹಿಟ್ಟುಗಳು ಸಿಗುತ್ತೆ. ಮತ್ತು ಎಣ್ಣೆಗಳಾಗಿರ್ಬೋದು ಎಲ್ಲನೂ ಸಿಗುತ್ತೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಸ್ನ್ಯಾಕ್ಸ್ಗಳು, ಎಲ್ಲ ಥರ ಸ್ನ್ಯಾಕ್ಸ್ ಕೂಡ ಸಿಗುತ್ತೆ. ಬಟ್ ನಮ್ಮ ಶೃಂಗೇರಿ ಚಿಪ್ಸ್ ಮಾತ್ರ ಇಲ್ಲಿ ಸಿಗಲ್ಲ. ಸೊ ನಾನು ಅದನ್ನು ಇಂಡಿಯಾದಿಂದ ಯಾವಾಗಲೂ ಪಾರ್ಸಲ್ ತರಿಸ್ಕೊಳ್ತೀನಿ. ಆ್ಯಂಡ್ ಇಲ್ಲಿ ಫ್ಲವರ್ ಇದೆ ನೋಡ್ತಾ ಇರ್ಬೋದು. ಫ್ಲವರ್ ಎಲ್ಲ ಟೈಮಲ್ಲೂ ಇರಲ್ಲ, ಸಮ್ಟೈಮ್ಸ್ ಇರತ್ತಷ್ಟೇ. ಮತ್ತು ಫೆಸ್ಟಿವಲ್ ಸೀಸನ್ ಅಲ್ಲೆಲ್ಲ ಯಾವಾಗಲೂ ಸಿಗುತ್ತೆ. ಆ್ಯಂಡ್ ತುಂಬ ಎಕ್ಸ್ಪೆನ್ಸಿವ್ ಇರುತ್ತೆ. ನೋಡಿ ಇದಿಷ್ಟು ನಮ್ಮನೆ ಹತ್ರ ಇರುವಂಥ ಒಂದು ಸ್ಟೋರಲ್ಲಿ ಸಿಗುವಂಥ ನಿದ್ದೆ ಮಾಡಿಬಿಡ್ತಾಳೆ. ಇದನ್ನು ಈ ಥರ ಜಸ್ಟ್ ಕವರ್ ಮಾಡಿದರೆ ಸರಿ, ಕಣ್ಣಿಗೆ ಬೆಳಕು ಬೀಳೋದಿಲ್ಲ. ಆ್ಯಂಡ್ ಜಸ್ಟ್ ಇದನ್ನ ಹಿಂಗೆ ಸ್ಟ್ರೈಟ್ ಮಾಡಿದರೆ ಅವಳು ಕಂಫರ್ಟಾಗಿ ಮಲ್ಕೊಬೋದು. ಸ್ಟ್ರೈಟ್ ಮಾಡ್ತೀನಿ, ನಿದ್ದೆ ಮಾಡೋಕ್ಕೂ ಈ ಥರ ಸ್ಟ್ರೈಟ್ ಮಾಡಿ ಮಲಗಿಸ್ಬಿಡ್ತೀನಿ. ಜಸ್ಟ್ ಕವರ್ ಮಾಡಿದರೆ ಸರಿ, ಸ್ಟ್ರೈಟಾಗಿ ಮಲ್ಕೊಳ್ತಾಳೆ. ಇನ್ನು ಸ್ನೋಫಾಲ್ ಆಗ್ತಾನೆ ಇದೆ ಲೈಟಾಗಿ. ಇದೇ ಥರ ಹೋಗೋಲ್ ನೈಟ್ ಆದರೆ ಬೆಳಗಾಗೋಷ್ಟೊತ್ತಿಗೆ ಎಲ್ಲ ಕಡೆ ಫುಲ್ ತುಂಬ್ಕೊಂಡಿರತ್ತೆ ಸ್ನೋ. ಇಲ್ಲೆಲ್ಲ ಕಾರ್ ನಿಂತಿದೆ ನೋಡಿ, ಬೆಳಗಾಗೋಷ್ಟೊತ್ತಿಗೆ ಇದೆಲ್ಲ ಆಲ್ಮೋಸ್ಟ್ ಮುಚ್ಚೋದಂಗೆ ಆಗಿರತ್ತೆ. ಹೆಂಗಿದೆ ವೆದರು ಅಂದರೆ ನೋಡಿದ್ರೇ ಬೇಜಾರಾಗತ್ತೆ. ಸನ್ನಿ ನೋಡೋದೇನೆ ಕಡಿಮೆ ಆಗಿಬಿಟ್ಟಿದೆ. ಯಾವಾಗ ನೋಡಿದ್ರು ಕತ್ಲೆ ತುಂಬ್ಕೊಂಡಿರತ್ತೆ. ಟೈಮ್ ಎಷ್ಟಾಗಿದೆ ಅಂತಲೇ ಗೊತ್ತಾಗಲ್ಲ. ಬೆಳಗ್ಗೆ ಮಧ್ಯಾಹ್ನ ಸಂಜೆ ಎಲ್ಲ ಒಂದೇ ಥರ ಇರುತ್ತೆ. ನಾನು ಲಾಸ್ಟ್ ಟೈಮ್ ಇಂಡಿಯಾಕ್ಕೆ ಹೋಗುವಾಗ ಈ ಬಿಲ್ಡಿಂಗ್ ಇನ್ನೂ ಕನ್ಸ್ಟ್ರಕ್ಷನ್ ಆಗ್ತಾ ಇತ್ತು. ನಾನು ವಾಪಸ್ ಬರಬೇಕಾದ್ರೆ ಈ ಬಿಲ್ಡಿಂಗ್ ಓಪನ್ ಕೂಡ ಆಗಿಬಿಟ್ಟಿದೆ. ಎಷ್ಟು ಬೇಗ ಕನ್ಸ್ಟ್ರಕ್ಷನ್ ಮಾಡ್ತಾರಪ್ಪ ಅನಿಸುತ್ತೆ. ಸೊ ಇದು ಕಾಂಡೋ ಹಾಗೆ ಏನಾದರೂ ನಮಗೆ ಲೆಟರ್ಸ್ ಮೇಲೆಲ್ಲ ಇದ್ದರೆ ಈ ಥರ ಇರುತ್ತೆ. ಪ್ರತಿಯೊಂದು ಮನೆಗೂ ಈ ಥರ ಇರುತ್ತೆ. ಸೊ ಇಲ್ಲಿ ಇಟ್ಟಿರ್ತಾರೆ. ಇದಕ್ಕೆ ಒಂದು ಕೀ ಇರುತ್ತೆ. ಹಾಗೆ ದೊಡ್ಡದೇನಾದರೂ ಬಾಕ್ಸ್ ಇದ್ದರೆ, ದೊಡ್ಡದೇನಾದರೂ ಪಾರ್ಸಲ್ ಇದ್ದರೆ ಇದ್ರೊಳಗೆ ಇಟ್ಟಿರ್ತಾರೆ. ಸೊ ಅದ್ರ ಕೀನ ಇದೇ ಮೇಲ್ ಬಾಕ್ಸ್ ಒಳಗೆ ಆಗಿರ್ತಾರೆ. ಸೊ ಆ ಮೇಲು ಇದನ್ನು ಓಪನ್ ಮಾಡ್ಕೊಂಡ್ಬಿಟ್ಟು ಮತ್ತು ಕೀನ ನಾವು ಇದರಲ್ಲಿ ರಿಟರ್ನ್ ಮಾಡಬೇಕಾಗತ್ತೆ. ಸೊ ಕೆಲವುದೆಲ್ಲ ಮನೆಗೆ ಡೆಲಿವರ್ ಮಾಡ್ತಾರೆ. ಬಟ್ ಸಮ್ಟೈಮ್ಸ್ ಈ ಬಾಕ್ಸ್ ಒಳಗೂ ಇಟ್ಟಿರ್ತಾರೆ. ಸೊ ಈ ಥರ ಇರುತ್ತೆ. ಇಲ್ಲೂ ಇದೆ. ಓಕೆ, ಮನೆ ಹತ್ರ ಬಂದ್ವಿ. ಇವಾಗ ಊಟ ಬೇರೆ ಆಗಿಲ್ಲ, ಅಷ್ಟೊತ್ತಿದೆ, ಊಟ ಮಾಡ್ಬೇಕು ಇವಾಗ ಹೋಗಿ. ಬಟ್ ಎವ್ರಿ ಟ್ಯೂಸ್ಡೇ ಸ್ಕೂಲಲ್ಲಿ ಏನಾದರೂ ಸ್ವಲ್ಪ ಡಿಫ್ರೆಂಟ್ ಫುಡ್ ಇರುತ್ತೆ. ಅಂದರೆ ಲೈಕ್ ಮದರ್ಸ್ಗೆ ಏನಾದರೂ ಇರುತ್ತೆ, ಏನಾದರೂ ಸ್ಪೆಷಲ್ ಆಗಿ ಏನಾದರೂ ಮಾಡ್ತಾರೆ. ಅಲ್ಲಿ ಬಂದಿರೋ ಪೇರೆಂಟ್ಸ್ಗಳನ್ನೇ ಮಾಡೋದು. ಅದೆಲ್ಲ ಅಂದರೆ ಅದಕ್ಕೆ ಬೇಕಾಗಿರೋ ಐಟಮ್ಸ್ಗಳನ್ನೆಲ್ಲ ಪ್ರೊವೈಡ್ ಮಾಡ್ತಾರೆ. ನಾವು ಅಂದರೆ ಏನು ಮಾಡ್ತೀವಿ ಅಂತ ಲೀಸ್ಟ್ ಕೊಟ್ಟರೆ ಸರಿ, ಅದನ್ನೆಲ್ಲ ಅವ್ರು ಪ್ರೊವೈಡ್ ಮಾಡ್ತಾರೆ. ಮತ್ತು ಅಲ್ಲೊಬ್ರು ಹೆಲ್ಪರ್ ಕೂಡ ಇದ್ದಾರೆ, ಅವ್ರು ಕೂಡ ಹೆಲ್ಪ್ ಮಾಡ್ತಾರೆ. ಸೊ ನಾವು ಮಾಡ್ಬೋದು, ನಮಗೆ ಇಂಟ್ರೆಸ್ಟ್ ಇದ್ದರೆ ನಾವು ಮಾಡ್ಬೋದು. ಸೊ ಇವತ್ತು ಗೋಬಿ ಮಂಚೂರಿ ಮತ್ತು ಸಮ್ ರೈಸ್ ಇತ್ತು, ವೆಜಿಟೇಬಲ್ ರೈಸ್. ಚೆನ್ನಾಗಿರುತ್ತೆ, ಚೆನ್ನಾಗಿ ಮಾಡ್ತಾರೆ. ಲಾಸ್ಟ್ ಟೈಮು ಒಂದು ಸರಿ ಮೋಮೋಸ್ ಇತ್ತು, ಮತ್ತು ನೂಡಲ್ಸ್ ಇರುತ್ತೆ, ಪಾಸ್ತಾ, ಈ ಥರ ಎಲ್ಲ ಥರ ಫುಡ್ ಮಾಡ್ತಾರೆ, ಚೆನ್ನಾಗಿರುತ್ತೆ. ಸೊ ಇವತ್ತು ಇದಿತ್ತು. ಎವ್ರಿ ಟ್ಯೂಸ್ಡೇ ಏನಾದರೂ ಸ್ಪೆಷಲ್ ಇರುತ್ತೆ. ಸೊ ಅದನ್ನು ಸ್ವಲ್ಪ ತಿನ್ಕೊಂಬಂದಿದ್ದೀನಿ. ಇವಾಗ ಮನೆಗೆ ಹೋಗಿ ಊಟ ಮಾಡಬೇಕು. ಹಾಗೆ ಲೈಟಾಗಿ ನನಗೆ ಕೋಲ್ಡ್ ಆದಂಗೆ ಆಗಿಬಿಟ್ಟಿದೆ. ಹಾಗಾಗಿ ಒಂದು ಹೋಮ್ ರೆಮಿಡಿನ ಮಾಡ್ಕೊಳ್ತಾ ಇದ್ದೀನಿ. ಇದು ದೊಡ್ಡ ಪಾತ್ರೆ ಸೊಪ್ಪು ಎಲ್ಲರಿಗೂ ಗೊತ್ತಿರುತ್ತೆ. ನಮ್ಮ ಮನೇಲೂ ಚೆನ್ನಾಗಿ ಬೆಳೆಸ್ಕೊಂಡಿದ್ದೀನಿ ನಾನು. ಇದಕ್ಕೆ ನಮ್ಮ ಕಡೆ ಎಲ್ಲ ಸಾಂಬಾರು ಬೆಳ್ಳಿ ಸೊಪ್ಪು ಅಂತ ಹೇಳ್ತಾರೆ. ಇದನ್ನು ಒಂದು 2 3 ಎಲೆನ ತೊಗೊಂಡು ಇದನ್ನು ವಾಶ್ ಮಾಡ್ಕೊಳ್ತಾ ಇದ್ದೀನಿ.
ಇದನ್ನು ಇವಾಗ ಒಂದು ಪ್ಯಾನ್ಗೆ ಹಾಕಿಬಿಟ್ಟು ಬಾಡಿಸ್ಕೊಳ್ತೀನಿ ಸ್ವಲ್ಪ. ಇದು ನನಗೆ ಮಾಡ್ಕೊಳ್ತಾ ಇರೋದ್ರಿಂದ ನಾನು ಒಂದು 3 ಎಲೆನ ತೊಗೊಂಡಿದ್ದೀನಿ. ಮಕ್ಕಳಿಗೂ ಕೊಡ್ಬೋದು, ಮಕ್ಕಳಿಗಾದರೆ 1 ಎಲೆ ಸಾಕಾಗ್ಬೋದು. ಮತ್ತು ಇದು ತುಂಬಾ ಹೀಟು, ಜಾಸ್ತಿ ಎಲ್ಲ ತೊಗೊಂಡ್ರೆ ಹೀಟ್ ಆಗಿಬಿಡತ್ತೆ. ಮತ್ತು ಮಕ್ಕಳಿಗೂ ಅಷ್ಟೇ 1 ಎಲೆ ಕೊಟ್ಟರೆ ಮತ್ತು ಒಂದು 2 ದಿನಕ್ಕೆ 1 ಸರಿ ಕೊಟ್ಟರೆ ಸಾಕು. ನೋಡಿ ಇಷ್ಟು ಬಾಡಿದರೆ ಸಾಕು ಇದಿವಾಗ. ಇದರಿಂದ ಯಾವುದೇ ಥರ ಸೈಡ್ ಎಫೆಕ್ಟ್ಸ್ ಕೂಡ ಇಲ್ಲ. ಇದನ್ನು ಇವಾಗ ನಾನು ಸ್ಕ್ವೀಸ್ ಮಾಡ್ಕೊಳ್ತೀನಿ. ನೋಡಿ ಈ ಥರ ಜಸ್ಟ್ ಹಿಂಡಿದರೆ ಸಾಕೋದು ರಸ ಬಿಟ್ಕೊಳ್ಳುತ್ತೆ. ಈ ಹೋಮ್ ರೆಮಿಡಿ ಎಲ್ಲರಿಗೂ ಗೊತ್ತಿರ್ಬೋದು. ಬೇರೆ ಏನಾದರೂ ಕೋಲ್ಡ್ಗೆ ಹೋಮ್ ರೆಮಿಡಿ ಗೊತ್ತಿದ್ರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಇಲ್ಲಿ ಸ್ವಲ್ಪ ಜಿಂಜರ್ನ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಜಜ್ಕೊಂಡು ಇದ್ರದ್ದು ಸ್ವಲ್ಪ ರಸ ಹಾಕ್ಕೊಳ್ತೀನಿ. ಮಕ್ಕಳಿಗಾದರೆ ಜಸ್ಟ್ 1 ಡ್ರಾಪ್ ಹಾಕಿದ್ರೆ ಸಾಕು, ತುಂಬ ಸ್ಪೈಸಿ ಇರುತ್ತಲ್ವ. ಇದು ನನಗಾಗಿರೋದ್ರಿಂದ ನಾನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ಇದು ಸ್ವಲ್ಪ ಸ್ವೀಟ್ನೆಸ್ಸಿಗೆ ನಾನು ಹನಿ ಹಾಕ್ಕೊಳ್ತಾ ಇದ್ದೀನಿ. ಈ ಹನಿ ಬಂದು ನಾನು ಇಂಡಿಯಾದಿಂದ ನಮ್ಮ ಮನೆಯಿಂದ ತೊಗೊಂಬಂದಿರೋದು. ನಮ್ಮ ಮನೇಲೇ ಜೇನಿತ್ತು, ಸೊ ಅಪ್ಪ ಮಾಡಿಕೊಟ್ಟಿರೋದು. ತುಂಬ ಘಮ ತುಂಬಾ ಟೇಸ್ಟಿಯಾಗಿದೆ, ಆರ್ಗ್ಯಾನಿಕ್ ಹನಿ. ಸೊ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಇವಾಗ ಕುಡಿತಾ ಇರೋದಷ್ಟೇ. ಹಾಗೆ ವ್ಲಾಗ್ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಗೈಸ್. ಬಾಯ್.